ಹಾಯ್, ವೆಲ್ಕಮ್ ಟು ಗೋ ಟು ಸ್ಮಾರ್ಟ್ ಡಯಾಗ್ನೋಸಿಸ್. ಇವತ್ತು ನಾವು ಡೈರೆಕ್ಟ್ ಕೂಲ್ ರೆಫ್ರಿಜರೇಟರ್ ಅಂದ್ರೆ ಸಿಂಗಲ್ ಡೋರ್ ರೆಫ್ರಿಜರೇಟರ್ ಅಲ್ಲಿ ಲೆಸ್ ಕೂಲಿಂಗ್ ಕಂಪ್ಲೇಂಟ್ ಇದ್ರೆ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ತಿಳ್ಕೋಣ. ಹೇಗೆ ಡಯಾಗ್ನೋಸ್ ಮಾಡೋದು, ಹೇಗೆ ರಿಪೇರಿ ಮಾಡೋದು ಅಂತ ಹೇಳ್ಬಿಟ್ಟು ನೋಡೋಣ. ಇಂಡೆಕ್ಸ್ ಏನೇನ್ ಕಂಟೆಂಟ್ ನಾವು ಕವರ್ ಮಾಡ್ತಾ ಇದೀವಿ ಇದ್ರಲ್ಲಿ ಅಂತ ಹೇಳ್ಬಿಟ್ಟು. ಫಸ್ಟ್ ಆಫ್ ಆಲ್ ಕಸ್ಟಮರ್ ಫೀಡ್ಬ್ಯಾಕ್. ಕಸ್ಟಮರ್ ಹೇಳೋದೇನಂತ ಹೇಳ್ತಾರೆ, ಕೂಲಿಂಗ್ ಕಮ್ಮಿ ಇದೆ ಅಂತ ಹೇಳ್ತಾರೆ, ಅಥವಾ ಐಸ್ ಫಾರ್ಮೇಶನ್ ಆಗ್ತಾ ಇಲ್ಲ ಅಂತ ಹೇಳ್ತಾರೆ, ಅಥವಾ ಕೆಳಗಡೆ ಇಟ್ಟಿರೋ ಐಟಮ್ಸ್, ಫುಡ್ ಐಟಮ್ಸ್ ಸ್ಪಾಯ್ಲ್ ಆಗ್ತಾ ಇದೆ ಅಂತಾನು ಕೂಡ ಹೇಳಬಹುದು. ಲೆಸ್ ಕೂಲಿಂಗ್ ಕಂಪ್ಲೇಂಟ್ ರಿಲೇಟೆಡ್ ಜನರಲ್ ಕ್ವಶನ್ಸ್ ಕಸ್ಟಮರ್ಗೆ ಏನೇನ್ ಕೇಳಬೇಕು ಅಂತ ಹೇಳ್ಬಿಟ್ಟು, ಲೈಕ್ ಯಾವಾಗಿಂದ ಪ್ರಾಬ್ಲಮ್ ಫೇಸ್ ಮಾಡ್ತಾ ಇದ್ದೀರಾ, ಯಾವಾಗಿಂದ ಕಂಪ್ಲೇಂಟ್ ಬರ್ತಾ ಇದೆ, ಯಾರಾದ್ರೂ ರಿಪೇರ್ ವರ್ಕ್ ಮಾಡಿದಾರೆ ಇದಕ್ಕೂ ಮುಂಚೆ, ಡಿಫ್ರೋಸ್ಟಿಂಗ್ ಎಷ್ಟು ಸರಿ ಮಾಡ್ತೀರಾ, ಪ್ರಾಪರ್ ಆಗಿ ಡಿಫ್ರೋಸ್ಟಿಂಗ್ ಮಾಡ್ಲಿಲ್ಲ ಅಂತಂದ್ರೆ ಫ್ರೀಜರ್ ಅಲ್ಲಿ ಐಸ್ ಫಾರ್ಮೇಶನ್ ಜಾಸ್ತಿ ಆಗುತ್ತಲ್ಲ, ಹಾಗಾಗಿ ಡಿಫ್ರೋಸ್ಟಿಂಗ್ ಮಾಡಿದಾಗ ಏನಾಗುತ್ತೆ, ಏನಾದ್ರೂ ಅಬ್ಸರ್ವೇಷನ್ ಇತ್ತು ಅಂದ್ರೆ, ಡೋರ್ ಏನಾದ್ರು ತುಂಬಾ ಓಪನ್ ಮಾಡ್ತಾ ಇದ್ದೀರಾ, ಡೋರ್ ಸರಿಯಾಗಿ ಕ್ಲೋಸ್ ಆಗ್ತಾ ಇದೆಯಾ ಆಗ್ತಾ ಇಲ್ವಾ, ಅಥವಾ ಬಿಸಿಯಾಗಿರುವಂತ ಹಾಟ್ ಫುಡ್ ಐಟಮ್ಸ್ ಏನಾದ್ರು ಒಳಗಡೆ ಇಡ್ತಿದ್ದೀರಾ. ಹೀಗೆ ಜನರಲ್ ಕ್ವಶನ್ಸ್ ನೀವು ಕಸ್ಟಮರ್ ಕೇಳ್ಬೋದು. ಇದರಿಂದ ಪ್ರಾಬ್ಲಮ್ ಇನ್ನೂ ಚೆನ್ನಾಗಿ ಅರ್ಥ ಆಗುತ್ತೆ. ಸೊ ಲೆಸ್ ಕೂಲಿಂಗ್ ಕಂಪ್ಲೇಂಟ್ ಬರೋದಕ್ಕೆ ಏನೇನ್ ರೀಸನ್ಸ್ ಇರ್ಬೋದು, ಅಂದ್ರೆ ಏನೇನ್ ಡಿಫೆಕ್ಟ್ಸ್ ಇರ್ಬೋದು ಅಂತ ಹೇಳ್ಬಿಟ್ಟು ನೋಡೋದಾದ್ರೆ, ಲೈಕ್ ಗ್ಯಾಸ್ಕೆಟ್ ಇಶ್ಯೂ ಇರ್ಬೋದು, ಥರ್ಮೋಸ್ಟಾಟ್ ಸೆಟ್ಟಿಂಗ್ ಇಶ್ಯೂ ಇರ್ಬೋದು, ಇಂಪ್ರಾಪರ್ ಡಿಫ್ರೋಸ್ಟಿಂಗ್ ಇರ್ಬೋದು, ಡೋರ್ ಅಲೈನ್ಮೆಂಟ್, ಪಾರ್ಷಿಯಲ್ ಕ್ಲೋಕಿಂಗ್, ಹೀಗೆ ಹಲವಾರು ಪ್ರಾಬ್ಲಮ್ಸ್ ಇದೆ. ಪ್ರತಿಯೊಂದನ್ನು ಕೂಡ ಸ್ಟೆಪ್ ಬೈ ಸ್ಟೆಪ್ ಮುಂದಿನ ಸ್ಲೈಡ್ ಅಲ್ಲಿ ನೋಡ್ತಾ ಹೋಗೋಣ. ಸೇಮ್ ಡಿಫೆಕ್ಟ್ ನ ಡಿಫ್ರೆಂಟ್ ಬಕೆಟ್ಸ್ ಅಲ್ಲಿ ಸೆಗ್ರಿಗೇಟ್ ಮಾಡಿದ್ದಾರೆ. ಲೈಕ್ ಎಲೆಕ್ಟ್ರಿಕಲ್ ಡಿಫೆಕ್ಟ್ ಅಲ್ಲಿ ಥರ್ಮೋಸ್ಟಾಟ್ ಆಗಿರ್ಬೋದು, ಬಲ್ಬ್ ಏನಾದ್ರು ಕಂಟಿನ್ಯೂಸ್ ಆನ್ ಆಗ್ತಿತ್ತು ಅಂದ್ರೆ ಅದು ಎಲೆಕ್ಟ್ರಿಕಲ್ ಡಿಫೆಕ್ಟ್ ಅಲ್ಲಿ ಬರುತ್ತೆ. ಮೆಕ್ಯಾನಿಕಲ್ ಡಿಫೆಕ್ಟ್ ಅಲ್ಲಿ ನಿಮಗೆ ಡೋರ್ ಅಲೈನ್ಮೆಂಟ್, ಗ್ಯಾಸ್ಕೆಟ್ ಗ್ಯಾಪ್, ಪಂಪಿಂಗ್ ರಿಲೇಟೆಡ್, ಅಥವಾ ಫ್ರೀಜರ್ ಡೋರ್ ಏನಾದ್ರು ಬ್ರೇಕ್ ಆಗಿದೆ, ಮಿಸ್ ಆಗಿದೆ, ಆ ರೀತಿಯಾದ ಮೆಕ್ಯಾನಿಕಲ್ ಡಿಫೆಕ್ಟ್ ಅಲ್ಲಿ ಬರುತ್ತೆ. ಕಸ್ಟಮರ್ ಯೂಸೇಜ್ ರಿಲೇಟೆಡ್, ಲೈಕ್ ಫುಡ್ ಐಟಮ್ಸ್ ಏನಾದ್ರು ಬಿಸಿಯಾಗಿರೋದು ಇಡ್ತಿದಾರ, ಓವರ್ಲೋಡ್ ಮಾಡಿದಾರ, ಡೋರ್ ಏನಾದ್ರು ಜಾಸ್ತಿ ಓಪನ್ ಮಾಡ್ತಿದಾರ, ಡಿಫ್ರಾಸ್ಟ್ ಮಾಡ್ತಾ ಇದಾರ, ಮಾಡ್ತಾ ಇಲ್ವಾ ರೆಗ್ಯುಲರ್ ಆಗಿ, ಇದೆಲ್ಲಾನು ಕೂಡ ಕಸ್ಟಮರ್ ಯೂಸೇಜ್ ಅಲ್ಲಿ ಬರುತ್ತೆ. ಮತ್ತೆ ಎಕ್ಸ್ಟರ್ನಲ್ ಫ್ಯಾಕ್ಟರ್, ಎನ್ವಿರಾನ್ಮೆಂಟ್ ಕಂಡೀಷನ್ಸ್ ಅಲ್ಲಿ ನೋಡೋದಾದ್ರೆ ಪ್ರಾಪರ್ ಇನ್ಸ್ಟಾಲೇಷನ್ ಲೊಕೇಶನ್ ಮತ್ತೆ ಕಂಡೆನ್ಸರ್ ಕ್ಲೀನ್ ಆಗಿದೆಯಾ ಇಲ್ಲ ಅಂತ ಅನ್ನೋದನ್ನ ನೋಡ್ಬೇಕಾಗುತ್ತೆ. ಸೊ ಪ್ಯಾರಾಮೀಟರ್ಸ್ ಒನ್ ಬೈ ಒನ್ ಚೆಕ್ ಮಾಡೋದಾದ್ರೆ, ಫಸ್ಟ್ ಪ್ಯಾರಾಮೀಟರ್ ಇನ್ಸ್ಟಾಲೇಷನ್ ಲೊಕೇಶನ್ ಚೆಕ್ ಮಾಡಬೇಕು. ಹ್ಯೂಮಿಡಿಟಿ ಚೆನ್ನಾಗಿದೆಯಾ ಇಲ್ಲ, ಹಿಂದೆ ಕಂಡೆನ್ಸರ್ ಗ್ಯಾಪ್ ಇದೆಯಾ ಇಲ್ಲ ಅಂತ ನೋಡ್ಬೇಕು. ಹಾಗೇನಾದ್ರು ಹ್ಯೂಮಿಡಿಟಿ ಜಾಸ್ತಿ ಇದೆಯಾ ನೋಡಿ. ಹಾಗೇನಾದ್ರೂ ಪ್ರಾಬ್ಲಮ್ ಇತ್ತು ಅಂತಂದ್ರೆ ಕಸ್ಟಮರ್ಗೆ ಇನ್ಫಾರ್ಮ್ ಮಾಡಿ. ಏನು ಪ್ರಾಬ್ಲಮ್ ಇರಲಿಲ್ಲ ಅಂತಂದ್ರೆ ನೆಕ್ಸ್ಟ್ ಡೋರ್ ಓಪನಿಂಗ್ಸ್ ಚೆಕ್ ಮಾಡಿ. ಡೋರ್ ಏನಾದ್ರು ರೆಗ್ಯುಲರ್ ಆಗಿ ಫ್ರೀಕ್ವೆಂಟ್ ಆಗಿ ಓಪನ್ ಮಾಡ್ತಿದಾರಂತ, ಹಾಗಿದ್ರೆ ಕಸ್ಟಮರ್ಗೆ ಎಜುಕೇಟ್ ಮಾಡಿ. ಇಲ್ಲ ಅಂತಂದ್ರೆ ಒಳಗಡೆ ಹಾಟ್ ಫುಡ್ ಐಟಮ್ಸ್ ಏನಾದ್ರು ಇಡ್ತಿದಾರ ಅದನ್ನ ನೋಡಿ. ಹಾಗೇನಾದ್ರು ಇಡ್ತಿದ್ರೆ ಕಸ್ಟಮರ್ಗೆ ಎಜುಕೇಟ್ ಮಾಡಿ. ಇಲ್ಲ ಅಂತಂದ್ರೆ ಡೋರ್ ಅಲೈನ್ಮೆಂಟ್ ನೋಡಿ, ಡೋರ್ ಅಲೈನ್ಮೆಂಟ್ ಮತ್ತೆ ಡೋರ್ ಗ್ಯಾಪ್ ಬರ್ತಾ ಇದೆಯಾ, ಗ್ಯಾಸ್ಕೆಟ್ ಗ್ಯಾಪ್ ಬರ್ತಾ ಇದೆ ಚೆಕ್ ಮಾಡಿ. ಗ್ಯಾಸ್ಕೆಟ್ ಗ್ಯಾಪ್ ಏನಾದ್ರು ಇತ್ತು, ಡೋರ್ ಏನಾದ್ರು ಪ್ರಾಪರ್ ಆಗಿ ಅಲೈನ್ ಆಗಿರ್ಲಿಲ್ಲ ಅಂತಂದ್ರೆ ಸರಿ ಮಾಡಿ. ಗ್ಯಾಸ್ಕೆಟ್ ಏನಾದ್ರು ಹಾಳಾಗಿತ್ತು ಅಂತಂದ್ರೆ ಗ್ಯಾಸ್ಕೆಟ್ ಅನ್ನ ರಿಪ್ಲೇಸ್ ಮಾಡಿ. ಮತ್ತೆ ನಿಮ್ಮ ಥರ್ಮೋಸ್ಟಾಟ್ ಡಿಫ್ರಾಸ್ಟ್ ಮಾಡ್ತಿದಾರಾ ಇಲ್ವಾ ಪ್ರಾಪರ್ ಆಗಿ, ರೆಗ್ಯುಲರ್ ಆಗಿ ಡಿಫ್ರಾಸ್ಟ್ ಮಾಡ್ತಿದ್ರಲ್ಲ ನೋಡಿ. ಡಿಫ್ರಾಸ್ಟ್ ಮಾಡ್ತಾ ಇದ್ರು ಅಂತಂದ್ರೆ ಓಕೆ, ಇಲ್ಲ ಅಂತಂದ್ರೆ ಡಿಫ್ರಾಸ್ಟ್ ಮಾಡಬೇಕು. ಮತ್ತೆ ಥರ್ಮೋಸ್ಟಾಟ್ ನ ಚೆಕ್ ಮಾಡಿ, ಥರ್ಮೋಸ್ಟಾಟ್ ಕಟ್ ಆಫ್ ಆಗ್ತಿದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು. ಹಾಗೇನೆ ಓಎಲ್ ಪಿನ್ ಚೆಕ್ ಮಾಡ್ಬೇಕು, ಓಎಲ್ ಪಿನ್ ಏನಾದ್ರು ಟ್ರಿಪ್ ಆಗ್ತಿದೆಯಾ ಬೇಗ ಅಂತ ಹೇಳ್ಬಿಟ್ಟು. ಹಾಗೇನಾದ್ರು ಇತ್ತು ಅಂತಂದ್ರೆ ನೋಡಿ ಕಂಪ್ರೆಸರ್ ಎಷ್ಟು ಆಂಪ್ಸ್ ತಗೊಳ್ತಿದೆ ಅಂತ. ಹೈ ಆಂಪ್ಸ್ ತಗೊಳ್ತಾ ಇತ್ತು ಅಂದ್ರೆ ಕಂಪ್ರೆಸರ್ ಚೆಕ್ ಮಾಡಿ, ಇಲ್ಲಾಂದ್ರೆ ಓಎಲ್ ಪಿನ್ ನ ರಿಪ್ಲೇಸ್ ಮಾಡಿ. ಮತ್ತೆ ಬಲ್ಬ್ ಏನಾದ್ರು ಕಂಟಿನ್ಯೂಸ್ ಆಗಿ ಆನ್ ಇದೆಯಾ, ಬಲ್ಬ್ ಕಂಟಿನ್ಯೂಸ್ ಆಗಿ ಗ್ಲೋ ಆಗ್ತಾ ಇದೆಯಾ ನೋಡಿ. ಹಾಗೇನಾದ್ರು ಆಗ್ತಿದ್ರೆ ಬಲ್ಬ್ ಸ್ವಿಚ್ ಪ್ರಾಬ್ಲಮ್ ಇದೆಯಾ ಏನಿದೆ ಅಂತ ನೋಡಿ ಸರಿ ಮಾಡ್ಬೇಕು. ಇಲ್ಲ ಅಂತಂದ್ರೆ ಕಂಪ್ರೆಸರ್ ಪಂಪಿಂಗ್ ರಿಲೇಟೆಡ್ ಚೆಕ್ ಮಾಡಿ, ಪೋರ್ ಪಂಪಿಂಗ್ ಏನಾದ್ರು ಇದೆಯಾ ಅಂತ ಹೇಳ್ಬಿಟ್ಟು. ಪೋರ್ ಪಂಪಿಂಗ್ ಇತ್ತು ಅಂತಂದ್ರೆ ಕಂಪ್ರೆಸರ್ ನ ಚೇಂಜ್ ಮಾಡ್ಬೇಕಾಗುತ್ತೆ. ಹಾಗೇನೆ ಪಾರ್ಷಿಯಲ್ ಚೋಕ್ ಆಗಿತ್ತು, ಚೋಕಿಂಗ್ ಪ್ರಾಬ್ಲಮ್ ಇತ್ತು ಅಂದ್ರೂ ಕೂಡ ಫ್ಲಶ್ ಮಾಡ್ಬಿಟ್ಟು ಗ್ಯಾಸ್ ಅನ್ನ ರೀಫಿಲ್ ಮಾಡ್ಬೇಕಾಗುತ್ತೆ. ಗ್ಯಾಸ್ ಏನಾದ್ರು ಕಮ್ಮಿ ಇದ್ರೂ ಕೂಡ ಕಂಪ್ಲೀಟ್ ಸಿಸ್ಟಮ್ ನ ವ್ಯಾಕ್ಯೂಮ್ ಮಾಡಿ ರೀಫಿಲ್ ಮಾಡ್ಬೇಕಾಗುತ್ತೆ. ಮತ್ತೆ ಫ್ರಿಡ್ಜ್ ಏನಾದ್ರು ಓವರ್ಲೋಡ್ ಮಾಡಿದಾರ ನೋಡಿ, ಅದರಿಂದ ಏನಾದ್ರು ಲೆಸ್ ಕೂಲಿಂಗ್ ಕಂಪ್ಲೇಂಟ್ ಬರ್ತಾ ಇದೆಯಾ ಅಂತ ಹೇಳ್ಬಿಟ್ಟು ನೋಡಿ. ಮತ್ತೆ ರೆಗ್ಯುಲರ್ ಆಗಿ ಡಿಫ್ರಾಸ್ಟ್ ಮಾಡೋದು ಮುಂಚೆನೆ ಆಲ್ರೆಡಿ ನೋಡಿದೀವಿ. ಮತ್ತೆ ಥರ್ಮೋಸ್ಟಾಟ್ ಸೆಟ್ಟಿಂಗ್ ಏನಾದ್ರು ತುಂಬಾ ಕಡಿಮೆಗೆ ಇಟ್ಟಿದ್ದೀರಾ ಅಂತ ಹೇಳಿ ನೋಡಿ. ಹಾಗೇನಾದ್ರು ಇದ್ರೆ ಕಸ್ಟಮರ್ಗೆ ಎಜುಕೇಟ್ ಮಾಡಿ ಕೊಡಿ. ಫಸ್ಟ್ ಚೆಕ್ ಪಾಯಿಂಟ್, ಕಸ್ಟಮರ್ ಮನೆಯಲ್ಲಿ
ಪವರ್ ಸಪ್ಲೈ, ಪವರ್ ಕಂಡೀಷನ್ ಸರಿಯಾಗಿದೆ ಇಲ್ಲ ನೋಡಬೇಕು. ಪವರ್ ಕಂಡೀಷನ್ ಅಲ್ಲಿ ವೋಲ್ಟೇಜ್ ನಿಮಗೆ ಫೇಸ್ ನ್ಯೂಟ್ರಲ್ ಅಲ್ಲಿ 230 ವೋಲ್ಟ್ಸ್ ಬರಬೇಕು, ಫೇಸ್ ರೈಟ್ ಸೈಡ್ ಅಲ್ಲಿ ಇರಬೇಕು, ಮತ್ತೆ ನ್ಯೂಟ್ರಲ್ ಅರ್ಥಿಂಗ್ ಅಲ್ಲಿ 0 ವೋಲ್ಟೇಜ್ ಲೀಕೇಜ್ ಬರಬೇಕು. ಫೇಸ್ ನ್ಯೂಟ್ರಲ್ ಅಲ್ಲಿ ಏನು ವೋಲ್ಟೇಜ್ ಬರುತ್ತೆ 230 ವೋಲ್ಟ್, ಅದೇ ವೋಲ್ಟೇಜ್ ಫೇಸ್ ಮತ್ತೆ ಅರ್ಥಿಂಗ್ ಅಲ್ಲೂ ಕೂಡ ಬರಬೇಕು. ಪವರ್ ಕಂಡೀಷನ್ ಚೆಕ್ ಮಾಡಿ ನಿಮ್ಮ ಮಲ್ಟಿಮೀಟರ್ ಯೂಸ್ ಮಾಡ್ಕೊಂಡ್ಬಿಟ್ಟು ದೆನ್ ಏನೇನ್ ಟೂಲ್ಸ್ ಬೇಕಾಗುತ್ತೆ ನಿಮಗೆ, ಲೈಕ್ ಸ್ಕ್ರೂ ಡ್ರೈವರ್ ಸೆಟ್ ಬೇಕಾಗುತ್ತೆ, ಸ್ಪ್ಯಾನರ್ ಬೇಕಾಗುತ್ತೆ, ಮಲ್ಟಿಮೀಟರ್ ಬೇಕಾಗುತ್ತೆ, ಟೆಂಪರೇಚರ್ ಚೆಕ್ ಮಾಡೋಕೆ ಥರ್ಮೋಮೀಟರ್ ಬೇಕಾಗುತ್ತೆ. ಇದೆಲ್ಲ ಟೂಲ್ಸ್ ಅನ್ನು ಕೂಡ ಕ್ಯಾರಿ ಮಾಡಿ. ಸೊ ಲೆಸ್ ಕೂಲಿಂಗ್ ಅಲ್ಲಿ ಫಸ್ಟ್ ನೋಡ್ತಾರೆ ನೀವು ಡೋರ್ ಅಲೈನ್ಮೆಂಟ್ ಏನಾದ್ರು ಪ್ರಾಬ್ಲಮ್ ಇದೆಯಾ, ಲೈಕ್ ಡೋರ್ ಹಿಂಜ್ ಬೆಂಡ್ ಆಗಿದೆಯಾ, ಬ್ರೇಕ್ ಆಗಿದೆಯಾ ನೋಡಿ. ಹಿಂಜ್ ಏನಾದ್ರು ಬೆಂಡ್ ಆಗಿತ್ತು ಅಂತಂದ್ರೆ ಅದನ್ನ ಸರಿ ಮಾಡಿ, ಬ್ರೇಕ್ ಏನಾದ್ರು ಆಗಿದ್ರೆ ಅದನ್ನ ರೀಪ್ಲೇಸ್ ಮಾಡಿ. ಹಿಂಜ್ ಏನಾದ್ರು ಲೂಸ್ ಆಗಿತ್ತು ಅಂತಂದ್ರೆ ಅದರಿಂದ ಏನಾದ್ರು ಗ್ಯಾಪ್ ಕ್ರಿಯೇಟ್ ಆಗ್ತಿದ್ರೆ ಟೈಟನ್ ಮಾಡಿ. ಹಾಗೇನೆ ಗ್ಯಾಸ್ಕೆಟ್ ಗ್ಯಾಪ್ ಚೆಕ್ ಮಾಡ್ಬೇಕು. ಸೆಕೆಂಡ್ ಪಾಯಿಂಟ್, ನೆಕ್ಸ್ಟ್ ಪಾಯಿಂಟ್ ಗ್ಯಾಸ್ಕೆಟ್ ಗ್ಯಾಪ್ ಚೆಕ್ ಮಾಡಿ. ಗ್ಯಾಸ್ಕೆಟ್ ಗ್ಯಾಪ್ ಇತ್ತು ಅಂತಂದ್ರೆ ನಿಮಗೆ ಕೂಲಿಂಗ್ ಲಾಸ್ ಆಗ್ತಾ ಇರುತ್ತೆ, ಕಂಟಿನ್ಯೂಸ್ ಆಗಿ ಹಾಟ್ ಏರ್ ಒಳಗಡೆ ಹೋಗುತ್ತೆ, ಕೋಲ್ಡ್ ಏರ್ ಆಚೆ ಬರ್ತಾ ಇರುತ್ತೆ. ಅದು ಗ್ಯಾಸ್ಕೆಟ್ ಬೆಂಡ್ ಆಗಿದೆಯಾ, ಫೋಲ್ಡ್ ಆಗಿದೆಯಾ, ಹರಿದು ಟಿಯರ್ ಆಗಿದೆಯಾ ನೋಡಿ. ನೋಡ್ಬಿಟ್ಟು ಅಕಾರ್ಡಿಂಗ್ಲಿ ಗ್ಯಾಸ್ಕೆಟ್ ಏನಾದ್ರು ಸರಿ ಮಾಡೋದಕ್ಕಾದ್ರೆ ಸರಿ ಮಾಡಬೇಕು, ಇಲ್ಲ ಅಂತಂದ್ರೆ ಗ್ಯಾಸ್ಕೆಟ್ ಅನ್ನ ರಿಪ್ಲೇಸ್ ಮಾಡಬೇಕು. ಗ್ಯಾಸ್ಕೆಟ್ ಗ್ಯಾಪ್ ಹೇಗೆ ಚೆಕ್ ಮಾಡೋದು ಅಂತ ಹೇಳ್ಬಿಟ್ಟು ಯೂಶಲಿ ನೀವು ಗ್ಯಾಸ್ಕೆಟ್ ಗ್ಯಾಪ್ ಚೆಕ್ ಮಾಡಬೇಕು ಅಂತಂದ್ರೆ ಮನೆಯಲ್ಲಿರುವಂತ ಎಲ್ಲ ಲೈಟ್ಸ್ ಆಫ್ ಮಾಡಬೇಕು. ಒಳಗಡೆ ಟಾರ್ಚ್ ಲೈಟ್, ಫ್ರಿಡ್ಜ್ ಒಳಗಡೆ ಟಾರ್ಚ್ ಲೈಟ್ ಆನ್ ಮಾಡಿಟ್ಟು ಡೋರ್ ಕಂಪ್ಲೀಟ್ ಕ್ಲೋಸ್ ಮಾಡಿ ಎಲ್ಲಾ ಸೈಡ್ ಅಲ್ಲೂ ಅಬ್ಸರ್ವ್ ಮಾಡಬೇಕು. ಯಾವ್ದಾದ್ರು ಸೈಡ್ ಇಂದ ನಿಮಗೆ ಲೈಟ್ ವಿಸಿಬಲ್ ಇದೆಯಾ, ಅಲ್ಲೇನಾದ್ರು ಲೈಟ್ ವಿಸಿಬಲ್ ಇದ್ರೆ ಗ್ಯಾಪ್ ಇದೆ ಅಂತ ಆ ಗ್ಯಾಪ್ ಅನ್ನ ನೀವು ಸರಿ ಮಾಡಿ. ಈಗ ತೋರಿಸ್ತಿರೋದು ಗ್ಯಾಸ್ಕೆಟ್ ಲಾಕಿಂಗ್ ಮೆಥಡ್. ಡೋರ್ ಅಲ್ಲಿ ಗ್ಯಾಸ್ಕೆಟ್ ಹೇಗೆ ಲಾಕ್ ಆಗುತ್ತೆ, ಗ್ಯಾಸ್ಕೆಟ್ ಏನಾದ್ರು ಆಚೆ ಬರ್ತಾ ಇತ್ತು ಅಂತ ಡೋರ್ ಓಪನ್ ಮಾಡುವಾಗ ಗ್ಯಾಸ್ಕೆಟ್ ಆಚೆ ಬರ್ತಾ ಇತ್ತು ಅಂತ, ಗ್ಯಾಸ್ಕೆಟ್ ಸ್ಲಾಟ್ ಅಲ್ಲಿ ಸರಿಯಾಗಿ ಫಿಟ್ ಆಗ್ತಿಲ್ಲ ಅಂತ ಹೇಗೆ ರಿಪೇರ್ ಜಸ್ಟ್ ಒಂದು ಸ್ವಲ್ಪ ಡಬಲ್ ಸೈಡೆಡ್ ಟೇಪ್ ಸ್ಲಾಟ್ ಅಲ್ಲಿ ಸೊ ದಟ್ ಅದ್ರ ಬಿಡ್ತು ಕಮ್ಮಿ ಆಗುತ್ತೆ, ಆಗ ನಿಮ್ಮ ಗ್ಯಾಸ್ಕೆಟ್ ಪ್ರಾಪರ್ ಆಗಿ ಲಾಕ್. ಸೊ ರ್ಯಾಂಡಮ್ ಆಗಿ ಡಬಲ್ ಸೈಡ್ ಟೇಪ್ ಮಾಡಿಸಿ ಎರಡು ದಿವಸ ಇಟ್ಬಿಟ್ಟು ಸೊ ದಟ್ ನಿಮ್ಮ ಗ್ಯಾಸ್ಕೆಟ್ ಪ್ರಾಪರ್ ಆಗಿ ಸ್ಲಾಟ್ ಅಲ್ಲಿ ಲಾಕ್ ಆಗಿ ಆಚೆ ಬರಲ್ಲ. ಪ್ರಾಪರ್ ಆಗಿ ಗ್ಯಾಸ್ಕೆಟ್ ಫಿಕ್ಸ್ ಮಾಡಿ ಡೋರಿಗೆ. ಆದ್ರೂ ಕೂಡ ಪ್ರಾಬ್ಲಮ್ ಏನಾದ್ರು ರಿಸಾಲ್ವ್ ಆಗ್ಲಿಲ್ಲ ಅಂತಂದ್ರೆ ಡೋರ್ ಮಾಡಿಫೈ ಮಾಡಿದ್ರೆ ಮಾಡಿಫೈಡ್ ಡೋರ್ ಗ್ಯಾಸ್ಕೆಟ್ ಸೆಟ್ಟಿಂಗ್ ಸ್ಲಾಟ್ ಟೈಮ್ ಬಿಡ್ತಿ ಕಮ್ಮಿ ಮಾಡಿದ್ರೆ ಡೋರ್ ಅನ್ನು ಚೇಂಜ್ ಮಾಡಿದ್ರೆ ಪ್ರಾಬ್ಲಮ್ ಸಾಲ್ವ್, ಗ್ಯಾಸ್ಕೆಟ್ ರಿಲೇಟೆಡ್ ಪ್ರಾಬ್ಲಮ್. ನೆಕ್ಸ್ಟ್ ನೋಡೋದಾದ್ರೆ ಡಿಫ್ರೋಸ್ಟಿಂಗ್. ಕಸ್ಟಮರ್ ಪ್ರಾಪರ್ ಆಗಿ ರೆಗ್ಯುಲರ್ ಆಗಿ ಡಿಫ್ರೋಸ್ಟ್ ಮಾಡ್ತಾ ಇದಾರಾ ಮಾಡ್ತಾ ಇಲ್ವಾ ಅಂತ ಚೆಕ್ ಮಾಡಬೇಕು. ಡಿಫ್ರೋಸ್ಟ್ ಮಾಡದೇ ಇದ್ರೆ ಫ್ರೀಜರ್ ಅಲ್ಲಿ ಎಕ್ಸರ್ಸೈಸ್ ಫಾರ್ಮೇಶನ್ ಆಗುತ್ತೆ, ಅದರಿಂದ ಲೆಸ್ ಕೂಲಿಂಗ್ ಕಂಪ್ಲೇಂಟ್ ಕೂಡ
ಬರುತ್ತೆ. ಡಿಫ್ರೋಸ್ಟ್ ಏನಾದ್ರು ಮಾಡ್ತಾ ಇಲ್ಲ ಅಂತಂದ್ರೆ ಕಸ್ಟಮರಿಗೆ ಎವ್ರಿ 3 days ಒನ್ಸ್ ಡಿಫ್ರೋಸ್ಟ್ ಮಾಡೋದಕ್ಕೆ ಹೇಳಿ. ಮತ್ತೆ ನೆಕ್ಸ್ಟ್ ಥರ್ಮೋಸ್ಟಾಟ್ ಸೆಟ್ಟಿಂಗ್. ಲೋಡಿನ ಪ್ರಕಾರ, ಆಂಬಿಯಂಟಿನ ಪ್ರಕಾರ ನಾವು ಥರ್ಮೋಸ್ಟಾಟ್ ಅನ್ನ ಸೆಟ್ ಮಾಡ್ತೀವಿ. ಥರ್ಮೋಸ್ಟಾಟ್ ಏನಾದ್ರು ತುಂಬಾ ಲೋ ಲೆವೆಲ್ಗೆ ಸೆಟ್ ಮಾಡಿದಾರ ನೋಡಿ, ಹಾಗೇನಾದ್ರು ಇದ್ರೆ ಥರ್ಮೋಸ್ಟಾಟ್ ಸೆಟ್ಟಿಂಗ್ ಅನ್ನ ಪ್ರಾಪರ್ ಆಗಿ ಅಡ್ಜಸ್ಟ್ ಮಾಡಿ ಕಸ್ಟಮರ್ಗೆ ಎಜುಕೇಟ್ ಮಾಡಿ ಕೊಡಬೇಕು. ಮತ್ತೆ ಲೋಡಿಂಗ್, ಫ್ರಿಡ್ಜ್ ಏನಾದ್ರು ತುಂಬಾ ಓವರ್ಲೋಡ್ ಮಾಡಿದಾರ ಅಂತ ನೋಡ್ಬೇಕು. ಅತಿಯಾಗಿ ಓವರ್ಲೋಡ್ ಮಾಡಿದ್ರು ಅಂತಂದ್ರೆ ಕಸ್ಟಮರ್ಗೆ ಇನ್ಫಾರ್ಮ್ ಮಾಡ್ಬೇಕು. ಇನ್ಫಾರ್ಮ್ ಮಾಡಿಬಿಟ್ಟು ಅಕಾರ್ಡಿಂಗ್ಲಿ ಲೋಡಿನ ಕಮ್ಮಿ ಮಾಡ್ಬೇಕು. ಸೊ ದಟ್ ನಿಮ್ಮ ಏರ್ ಪ್ರಾಪರ್ ಆಗಿ ಸರ್ಕ್ಯುಲೇಟ್ ಆಗ್ಬೇಕು, ಆಗ್ಲೇ ಕೂಲಿಂಗು ಪ್ರಾಪರ್ ಆಗಿ ಕೆಳಗಡೆಗೆ ಬರುತ್ತೆ. ಸೊ ಲೋಡಿಂಗ್. ಮತ್ತೆ ಕಂಡೆನ್ಸರ್, ಹೀಟ್ ರಿಮೂವ್ ಮಾಡೋದೇ ಕಂಡೆನ್ಸರ್, ಒಳಗಡೆ ಹೀಟ್ ಅಬ್ಸರ್ವ್ ಮಾಡಿ ಆಚೆ ತೆಗೆಯೋದು. ಆ ಕಂಡೆನ್ಸರ್ ಏನಾದ್ರು ಡಸ್ಟಿ ಆಗಿದೆ, ಬ್ಲಾಕ್ ಆಗಿದೆ ಅಂತಂದ್ರೆ ಅದನ್ನ ಪ್ರಾಪರ್ ಆಗಿ ಕ್ಲೀನ್ ಮಾಡಿ ಕೊಡಬೇಕು. ಮತ್ತೆ ಒಳಗಡೆ ಏನಾದ್ರು ಬಿಸಿ ಆಗಿರುವಂತ ಐಟಮ್ಸ್ ಅನ್ನ ಇಡ್ತಿದಾರ ನೋಡಿ, ಹಾಗೇನಾದ್ರು ಕಸ್ಟಮರ್ ಇಡ್ತಾ ಇದ್ರು ಅಂತಂದ್ರೆ ಇನ್ಫಾರ್ಮ್ ಮಾಡಿ ಕಸ್ಟಮರ್ಗೆ ಎಜುಕೇಟ್ ಮಾಡಿ. ಮತ್ತೆ ಡ್ರೈನ್ ಪೈಪ್ ಏನ್ ಬರುತ್ತೆ, ಡ್ರೈನ್ ಪೈಪಿಗೆ ಒಂದು ಚಿಕ್ಕ ಕ್ಯಾಪ್ ಹಾಕಿರ್ತಾರೆ. ಏನಾದ್ರು ಮಿಸ್ ಆಗಿದೆಯಾ ನೋಡಿ, ಡ್ರೈನ್ ಪೈಪ್ ಕ್ಯಾಪ್ ಮಿಸ್ಸಿಂಗ್ ಇತ್ತು ಅಂತಂದ್ರೆ ಅಲ್ಲಿಂದನೂ ಕೂಡ ಕೂಲಿಂಗ್ ಲಾಸ್ ಆಗುತ್ತೆ, ಮತ್ತೆ ಹಾಟ್ ಏರ್ ಒಳಗಡೆ ಹೋಗ್ತಿರುತ್ತೆ. ಅದನ್ನ ಚೆಕ್ ಮಾಡಿ ಕ್ಯಾಪ್ ಹಾಕೊಡಿ. ದೆನ್ ಕೆಲವೊಮ್ಮೆ ಫ್ರಿಡ್ಜ್ ಅಲ್ಲಿ ಕವರ್ ಯೂಸ್ ಮಾಡ್ತಾರೆ ಫ್ರಿಡ್ಜ್ಗೆ. ಆ ಕವರ್ ಕಂಡೆನ್ಸರ್ಗೆ ಅದಕ್ಕೆ ಮುಚ್ಕೊಳ್ಬಾರ್ದು, ಕವರ್ ಆಗ್ಬಾರ್ದು. ಹಾಗೇನಾದ್ರು ಆಗ್ತಿತ್ತು ಅಂದ್ರೆ ಹೀಟ್ ಡಿಸಿಪೇಟ್ ಆಗಲ್ಲ ಪ್ರಾಪರ್ ಆಗಿ, ಅದರಿಂದನೂ ಕೂಡ ಲೆಸ್ ಕೂಲಿಂಗ್ ಕಂಪ್ಲೇಂಟ್ ಬರುತ್ತೆ. ಹಾಗೇನಾದ್ರು ಇದ್ರೆ ಅದನ್ನ ಕಸ್ಟಮರ್ಗೆ ಪ್ರಾಪರ್ ಆಗಿ ಎಜುಕೇಟ್ ಮಾಡ್ಕೊಡಿ. ದೆನ್ ಫ್ರೀಕ್ವೆಂಟ್ ಡೋರ್ ಓಪನಿಂಗ್ಸ್, ಡೋರ್ ಏನಾದ್ರು ತುಂಬಾ ಓಪನ್ ಮಾಡ್ತಿದ್ದಾರೆ ಅಂತಂದ್ರೆ ನೋಡಿ, ಅದರಿಂದ ನಮ್ಮ ಕೂಲಿಂಗ್ ಲಾಸ್ ಆಗುತ್ತೆ. ಲಾಸ್ ಆಯ್ತು ಅಂತಂದ್ರೆ ಒಳಗಡೆ ಲೆಸ್ ಕೂಲಿಂಗ್ ಕಂಪ್ಲೇಂಟ್ ಬರುತ್ತೆ. ಅದನ್ನ ನೋಡ್ಬಿಟ್ಟು ಕಸ್ಟಮರ್ಗೆ ಎಜುಕೇಟ್ ಮಾಡಿ ಕೊಡಬೇಕು, ಜಾಸ್ತಿ ಏನಾದ್ರು ಡೋರ್ ಓಪನ್ ಮಾಡ್ತಾ ಇದ್ರು ಅಂತ. ದೆನ್ ಕೆಲವೊಮ್ಮೆ ಸಿಸ್ಟಮ್ ಚೋಕ್ ಅಂದ್ರೆ ಒಳಗಡೆ ಬ್ಲಾಕೇಜ್ ಕಂಪ್ಲೇಂಟ್ ಏನಾದ್ರು ಬರುತ್ತೆ, ಪಾರ್ಷಿಯಲ್ ಬ್ಲಾಕೇಜ್ ಕಂಪ್ಲೇಂಟ್, ಮಾಯಿಶ್ಚರ್ ಟ್ರಬಲ್ ಹಾಗೇನಾದ್ರು ಇತ್ತು ಅಂತಂದ್ರೆ ಫ್ರೀಸರ್ ಅಲ್ಲಿ ಪ್ರಾಪರ್ ಆಗಿ ಫ್ರಾಸ್ಟ್ ಫಾರ್ಮೇಶನ್, ಐಸ್ ಫಾರ್ಮೇಶನ್ ಆಗಲ್ಲ ಎಲ್ಲಾ ಲೈನ್ ಅಲ್ಲೂ ಕೂಡ. ಅದನ್ನ ನೋಡ್ಬೇಕು. ಹಾಗೇನಾದ್ರು ಪ್ರಾಬ್ಲಮ್ ಇತ್ತು ಅಂತಂದ್ರೆ ಸಿಸ್ಟಮ್ ಅನ್ನ ವ್ಯಾಕ್ಯೂಮ್ ಮಾಡಿಬಿಟ್ಟು, ಫ್ಲಶ್ ಮಾಡಿಬಿಟ್ಟು ವ್ಯಾಕ್ಯೂಮ್ ಮಾಡಿ ಗ್ಯಾಸ್ ಅನ್ನ ರೀಫಿಲ್ ಮಾಡಿ ಕೊಡಬೇಕಾಗುತ್ತೆ. ಮತ್ತೆ ಫ್ರೀಸರ್ ಡೋರ್ ಏನಾದ್ರು ಬ್ರೇಕ್ ಆಗಿದೆಯಾ, ಫ್ರೀಸರ್ ಡೋರ್ ಲಾಕ್ ಕ್ಲೋಸ್ ಮಾಡ್ತಾ ಇದ್ದೀರಲ್ಲ ಸರಿಯಾಗಿ ನೋಡಿ. ಹಾಗೇನಾದ್ರು ಬ್ರೇಕ್ ಆಗಿತ್ತು ಅಂದ್ರೆ ಡೋರ್ ರಿಪ್ಲೇಸ್ ಮಾಡಿ. ಕ್ಲೋಸ್ ಏನಾದ್ರು ಮಾಡ್ತಾ ಇದ್ದಿಲ್ಲ ಅಂತಂದ್ರೆ ಡೋರ್ ಇನ್ನ ಪ್ರಾಪರ್ ಆಗಿ ಕ್ಲೋಸ್ ಮಾಡೋದಕ್ಕೆ. ದೆನ್ ಬಲ್ಬ್ ಏನಾದ್ರು ಕಂಟಿನ್ಯೂಸ್ ಆಗಿ ಆನ್ ಇದೆಯಾ, ಡೋರ್ ಕ್ಲೋಸ್ ಮಾಡಿದಾಗ ಬಲ್ಬ್ ಆಫ್ ಆಗ್ಬೇಕು. ಬಲ್ಬ್ ಏನಾದ್ರು ಆಫ್ ಆಗ್ಲಿಲ್ಲ ಅಂದ್ರೆ ಅಲ್ಲಿಂದ ಹೀಟ್ ಜನರೇಟ್ ಆಗ್ತಾ ಇರುತ್ತೆ ಬಲ್ಬಿನಿಂದ ಕಂಟಿನ್ಯೂಸ್ ಆಗಿ, ಆಗ್ಲೂ ಕೂಡ ನಮಗೆ ಲೋ ಕೂಲಿಂಗ್ ಕಂಪ್ಲೇಂಟ್ ಬರಬಹುದು. ಆಗ ನೀವು ಡೋರ್ ಸ್ವಿಚ್ ಅನ್ನ ಚೆಕ್ ಮಾಡಿ, ಡೋರ್ ಸ್ವಿಚ್ ಚೆನ್ನಾಗಿದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು, ಪ್ರಾಪರ್ ಆಗಿ ವರ್ಕ್ ಆಗ್ತಿದೆಯಾ ಇಲ್ಲ ಅಂತ. ಡೋರ್ ಕ್ಲೋಸ್ ಮಾಡಿದಾಗ ಸ್ವಿಚ್ ಪ್ರೆಸ್ ಆಗ್ತಾ ಇದೆಯಾ ಅಂತೇಳಿ ಕೂಡ ನೋಡ್ಬೇಕು. ಡೋರ್ ಸ್ವಿಚ್ ನ ನೀವು ಪ್ರೆಸ್ ಮಾಡಿದಾಗ ಕಂಟಿನ್ಯೂಟಿ ಬರಬಾರ್ದು, ರಿಲೀಸ್ ಮಾಡಿದಾಗ ಕಂಟಿನ್ಯೂಟಿ ಬರಬೇಕು. ಮತ್ತೆ ನಿಮ್ಮ ಥರ್ಮೋಸ್ಟಾಟ್ ಏನಾದ್ರು ಡಿಫೆಕ್ಟ್ ಇತ್ತು ಅಂತಂದ್ರೆ, ಥರ್ಮೋಸ್ಟಾಟ್ ಪ್ರಾಬ್ಲಮ್ ಇತ್ತು ಅಂತಂದ್ರೆ ಮಾಡಿ ಥರ್ಮೋಸ್ಟಾಟ್ ಪ್ರಾಪರ್ ಆಗಿ ಕಟ್ ಆಫ್ ಆಗ್ತಾ ಇದೆಯಾ ಅಲ್ವಾ. ಥರ್ಮೋಸ್ಟಾಟ್ ಅಲ್ಲಿ ನಾರ್ಮಲ್ ರೂಮ್ ಟೆಂಪರೇಚರ್ ಕೂಲಿಂಗ್ ಇಲ್ಲದೆ ಇದ್ದಾಗ ಎರಡು ಪಿನ್ ಅಲ್ಲೂ ಕೂಡ ಕಂಟಿನ್ಯೂಟಿ ಬರಬೇಕು. ಬರ್ತಾ ಇದೆಯಲ್ಲ ನೋಡಿ, ಸೆನ್ಸಿಂಗ್ ಬಲ್ಬ್ ಪ್ರಾಪರ್ ಇದೆಯಲ್ಲ ನೋಡಿ. ಸೊ ಥರ್ಮೋಸ್ಟಾಟ್ ಏನಾದ್ರು ಪ್ರಾಬ್ಲಮ್ ಇತ್ತು ಅಂದ್ರೆ ಥರ್ಮೋಸ್ಟಾಟ್ ಇನ್ನ ರಿಪ್ಲೇಸ್. ಮತ್ತೆ ಲೋ ಕೂಲಿಂಗ್ ಅಂದ್ರೆ ಆಕ್ಚುಲಿ ಲೋ ಕೂಲಿಂಗ್ ಇದೆಯಲ್ಲ ಅಂತ ಗೊತ್ತಾಗ್ಬೇಕಲ್ವಾ ನಮ್ಗೆ. ಗೊತ್ತಾಗ್ಬೇಕು ಅಂದ್ರೆ ಅಲ್ಲಿ ಎಷ್ಟು ಟೆಂಪರೇಚರ್ ಇರಬೇಕು ಅಂತ ಗೊತ್ತಾಗ್ಬೇಕು. ಇದು ಫ್ರಿಡ್ಜ್ ಅಲ್ಲಿ ಬರುವಂತ ಟೆಂಪರೇಚರ್ ರೇಂಜಸ್, ಎಲ್ಲೆಲ್ಲಿ ಏನೇನ್ ರೇಂಜ್ ಇರಬೇಕು ಅಂತ ಹೇಳ್ಬಿಟ್ಟು ಒಂದ್ ಥರ್ಮೋಮೀಟರ್ ತಗೊಂಡ್ಬಿಟ್ಟು ಒಳಗಡೆ ಟೆಂಪರೇಚರ್ ನ ಮೆಜರ್ ಮಾಡಿದ್ರೆ ನೀವು ಅಂದ್ರೆ ಗೊತ್ತಾಗುತ್ತೆ ಕೂಲಿಂಗ್ ಸಫಿಶಿಯಂಟ್ ಇದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು. ದೆನ್ ಗ್ಯಾಸ್ ಏನಾದ್ರು ಕಮ್ಮಿ ಇತ್ತು ಅಂತಂದ್ರೆ, ಗ್ಯಾಸ್ ಲೀಕ್ ಆಗಿತ್ತು ಅಂದ್ರೂ ಕೂಡ ನಮಗೆ ಲೋ ಕೂಲಿಂಗ್ ಕಂಪ್ಲೇಂಟ್ ಬರುತ್ತೆ. ಅದನ್ನ ಚೆಕ್ ಮಾಡಿ. ಗ್ಯಾಸ್ ಏನಾದ್ರು ಶಾರ್ಟೇಜ್ ಇತ್ತು ಅಂದ್ರೆ ಅಗೇನ್ ಲೀಕೇಜ್ ಇದ್ರೆ ಲೀಕೇಜ್ ಅನ್ನ ಐಡೆಂಟಿಫೈ ಮಾಡಿಬಿಟ್ಟು ಲೀಕೇಜ್ ಕ್ಲೋಸ್ ಮಾಡಿ ವ್ಯಾಕ್ಯೂಮ್ ಮಾಡಿಬಿಟ್ಟು ಪ್ರಾಪರ್ ಆಗಿ ವೇಟ್ ಮೆಥಡ್ ಇಂದ ಗ್ಯಾಸ್ ಅನ್ನ ಚಾರ್ಜ್ ಮಾಡಿ
ಹಾಗೇನೆ ಕಂಪ್ರೆಸರ್ ಏನಾದ್ರು ಪಂಪಿಂಗ್ ಪ್ರಾಬ್ಲಮ್ ಇತ್ತು ಅಂದ್ರೆ ಪೋರ್ ಪಂಪಿಂಗ್ ಇತ್ತು ಅಂದ್ರೂ ಕೂಡ ಲೋ ಕೂಲಿಂಗ್ ಕಂಪ್ಲೇಂಟ್ ಬರುತ್ತೆ. ಅದನ್ನ ಚೆಕ್ ಮಾಡಿ ಹಾಗೇನಾದ್ರು ಕಂಪ್ರೆಸರ್ ಫಾಲ್ಟ್ ಇತ್ತು ಅಂದ್ರೆ ಕಂಪ್ರೆಸರ್ ನ ರೀಪ್ಲೇಸ್ ಮಾಡಿ ಕೊಡಬೇಕು. ಥ್ಯಾಂಕ್ ಯು. ಇದೆಲ್ಲ ಮಾಡಿದ್ರಿ ಅಂತಂದ್ರೆ ನಿಮ್ಗೆ ಸಿಂಗಲ್ ಡೋರ್ ಫ್ರಿಡ್ಜ್ ಅಲ್ಲಿ ಡಿಸಿ ರೆಫ್ರಿಜರೇಟರ್ ಅಲ್ಲಿ ಲೆಸ್ ಕೂಲಿಂಗ್ ಕಂಪ್ಲೇಂಟ್ ಇನ್ನ ಪ್ರಾಪರ್ ಆಗಿ ರಿಸಾಲ್ವ್ ಮಾಡಬಹುದು. ಥ್ಯಾಂಕ್ ಯು.